ಕನ್ನೂರಲ್ಲಿ ಎಷ್ಟು ವೆರೈಟಿ ಇದೆ? ಕನ್ನೂರ್ಸ್ ಅಲ್ಲಿ ಮೇಜರ್ ಟೈಪ್ ಇದು ಬೈಫರ್ಕೇಶನ್ ಏನಂದ್ರೆ, ಒಂದು ಲಾರ್ಜ್ ಮತ್ತೆ ಸ್ಮಾಲ್ ಕನ್ನೂರ್ಸ್ ಅಂತ ಬರುತ್ತೆ. ಸ್ಮಾಲ್ ಕನ್ನೂರ್ಸ್ ಅಲ್ಲಿ ಬೇಸಿಕ್ ಬಂದು ಮೆರೂನ್ ಟೈಲ್ಡ್ ಅಂತಾರೆ, ಅದನ್ನ ಗ್ರೀನ್ ಚಿಕ್ ಕನ್ನೂರ್ ಅಂತಾನು ಹೇಳ್ತಾರೆ. ಗ್ರೀನ್ ಚಿಕ್ ಕನ್ನೂರ್ಸ್ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್ ಮಾರ್ಕೆಟಿಗೆ ಬಂದಾಗ ಔಟ್ಸೈಡ್ ಇಂದ ಬಂದಿದ್ದು, ಅಂದ್ರೆ ಔಟ್ಸೈಡ್ ಕಂಟ್ರಿಯಿಂದ ಬಂದಾಗ ಅದೊಂದು 60-70,000 ಇತ್ತು. ಸೊ ಈಗ ಬಂದು 8,000-9,000 ಆಗಿದೆ ಪರ್ ಪೇರ್. ಬಟ್ ಅದರಲ್ಲಿ ಗ್ರೀನ್ ಚಿಕ್ ಕನ್ನೂರ್ಸ್ ಬರುತ್ತೆ, ಸಿನಮನ್ ಕನ್ನೂರ್ಸ್ ಬರುತ್ತೆ, ಪೈನಾಪಲ್ ಕನ್ನೂರ್ಸ್ ಬರುತ್ತೆ, ಯೆಲ್ಲೋ ಶೇಡೆಡ್ ಕನ್ನೂರ್ಸ್ ಬರುತ್ತೆ, ಬ್ಲೂ ಸೀರೀಸ್ ಕನ್ನೂರ್ಸ್ ಬರುತ್ತೆ. ಸೊ ಆ ಥರ ಡಿಫ್ರೆಂಟ್ ವೆರೈಟೀಸ್ ಇದೆ ಸ್ಮಾಲ್ ಕನ್ನೂರ್ಸಲ್ಲಿ. ಲಾರ್ಜ್ ಕನ್ನೂರ್ಸಲ್ಲಿ ನಿಮಗೆ ರೆಡ್ ಕ್ರೌಂಡ್ ಬರುತ್ತೆ, ಬ್ಲೂ ಹೆಡೆಡ್ ಬರುತ್ತೆ, ಆ ಥರ ಸುಮಾರು ಸನ್ ಕನ್ನೂರ್ಸ್ ಬರುತ್ತೆ. ಆ ಥರ ಸುಮಾರು ವೆರೈಟೀಸು ಕನ್ನೂರ್ಸಲ್ಲಿ ಬರುತ್ತೆ. ಕನ್ನೂರ್ಸ್ ಏನಂದರೆ ಹ್ಯೂಮನ್ ಫ್ರೆಂಡ್ಲಿ ಆ್ಯಕ್ಚುಲಿ. ಫಸ್ಟ್ ಆಫ್ ಆಲ್ ಏನಂದರೆ, ಈ ಹ್ಯಾಂಡ್ ಫೀಡಿಂಗ್ ಚಿಕ್ಕಿಗೆ ಭಾರಿ ಡಿಮ್ಯಾಂಡ್ ಬರುತ್ತೆ. ಲಾಕ್ಡೌನ್ ಟೈಮಲ್ಲಿ ನನ್ನ ಹತ್ರ ಸೇಲ್ ಆಗಿದ್ದಲ್ಲ ಹ್ಯಾಂಡ್ ಫೀಡಿಂಗಿಗೆ, ಹ್ಯೂಮನ್ ಟೈಮ್ ಪಾಸ್ಗೆ. ಅದೇನು ಮಾಡುತ್ತೆ, ಜನ ಹಂಗೆ ಒಂದು ಎಷ್ಟೇ ವೈಲ್ಡ್ ಆದ್ರೂ ಕನ್ನೂರ್ಸಲ್ಲಿ ನೀವು ಸ್ವಲ್ಪ ಹಾಗೆ ಅದ್ರ ಸ್ವಲ್ಪ ಜಾಸ್ತಿ ಒಡನಾಟ ಇಟ್ಕೊಂಡ್ರೆ ಅದು ನಿಮ್ಮ ಕೈಗೆ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಅದೊಂದು, ಅದರಿಂದ ನಿಮಗೆ ಹ್ಯಾಂಡ್ ಫೀಡಿಂಗ್ ಚಿಕ್ಕಿಗೆ ಭಾರಿ ಡಿಮ್ಯಾಂಡ್ ಬರುತ್ತೆ. ಅದು ಇಷ್ಟಿಷ್ಟು ಮರಿ ಒಂದು 25 days 30 days ಮರಿಗೆಲ್ಲ ತೊಗೊಂಡೋಗಿ ಅವ್ರು ಹ್ಯಾಂಡ್ ಫೀಡಿಂಗ್ ತೊಗೊಂಡು ಮನುಷ್ಯರು ಹೇಗೆ ಹೇಳ್ತಾರೆ ಹಾಗೆ ಕೇಳುತ್ತೆ. ಬಟ್ ಮಾತಾಡೋದಿಲ್ಲ ಅದು. ಬಟ್ ಆಕ್ಟಿವಿಟೀಸ್ ಎಲ್ಲ ಹ್ಯೂಮನ್ ಜೊತೆ ಈಸಿ ಇಂಟ್ರಾಕ್ಷನ್ ಬಂದ್ಬಿಡುತ್ತೆ. ಸರ್, ಈ ಕನ್ನೂರ್ಸ್ ಅಲ್ಲಿ ಮೇಲ್ ಅಂಡ್ ಫೀಮೇಲ್ ನೀವು ಚೆಕ್ ಮಾಡೇ ಕೊಡ್ತೀರಾ? ಹೌದು, ನಾವು ಅದು ಪೆಲ್ವಿಕ್ ಬೋನ್ ಇಂದ ಐಡೆಂಟಿಫಿಕೇಶನ್ ಬರೋದಿಲ್ಲ. ಸೊ ನಾನು ರಿಸ್ಕ್ ತಗೊಳ್ಳೋದಿಲ್ಲ ಮತ್ತೆ ಜನರಿಗೆ ಮೋಸ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು DNA ಸರ್ಟಿಫೈಡ್ ಲ್ಯಾಬೊರೇಟರಿಯಿಂದಾನೆ ಅದಕ್ಕೆ ಸ್ಯಾಂಪಲ್ ಕಳಿಸಿ ಅದರಿಂದ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿನೇ ಕೊಡೋದು ಕಸ್ಟಮರ್ಸ್ಗೆ. ಅದರಲ್ಲಿ ಕಾಲಲ್ಲಿ ಲೆಗ್ ಬ್ಯಾಂಡ್ ಇರುತ್ತೆ, ಅದರಲ್ಲಿ ನನ್ನ ಹೆಸರಿರುತ್ತೆ, ಬ್ರೀಡರ್ ಹೆಸರಿರುತ್ತೆ, ಮತ್ತು ಕೋಡ್, ಯೂನಿಕ್ ಕೋಡ್ ಇರುತ್ತೆ. ಸೊ ಆ ಕೋಡ್ ಬೇಸಿಸ್ ಮೇಲೆ ಸ್ಯಾಂಪಲ್ ನಾವೇನು ಕಳಿಸಿರ್ತೀವಿ ಅದ್ರ ಮೇಲೆ ಅವರು ಸರ್ಟಿಫಿಕೇಶನ್ ಕೊಟ್ಟು ವಿತ್ QR ಕೋಡ್ ಕೊಡ್ತಾರೆ. ಅದು DNA ಚೆಕ್ ಮಾಡಿ ಕೊಡೋದಾದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತಾ? ಹೌದು ಸರ್, ಒಂದು ಬರ್ಡ್ಗೆ ನಿಮಗೆ ರಿಂಗ್ ಮಾಡೋರೆ ಬೇರೆ, ಅದ್ರದ್ದು ಕಾಲಲ್ಲಿ ರಿಂಗ್ ಬರುತ್ತಲ್ಲ ಆ ವೆರೈಟೀಸ್ ಇದೆ. ಅಲ್ಯೂಮಿನಿಯಂ ರಿಂಗ್ಸ್ ಇದೆ, ಕಾಪರ್ ರಿಂಗ್ಸ್ ಇದೆ. ಅದು ಒಂದು ರಿಂಗಿಗೆ 15 ರೂಪೀಸಿಂದ 60-70 ರೂಪೀಸ್ ತನಕನೂ ಇದೆ. ಸೊ ಅದೇನಾಗುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ರಿಂಗ್ಸ್ ಬರುತ್ತೆ. ಸೊ ಆ ರಿಂಗಿಗೆ ಅವರು ಮಿನಿಮಮ್ ಆರ್ಡರ್ 100-200 ರಿಂಗ್ಸ್ ಮಾಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಮಾಡಿಸಿದ್ರೆ ಹೋಲ್ಸೇಲಾಗಿ ಮಾಡಿಸ್ತೀವಿ, ಒಟ್ಟಿಗೆ ರಿಂಗ್ಸ್ ಮಾಡಿಸಿ ಕೊಯಂಬತ್ತೂರಲ್ಲಿ ಮಾಡಿಸ್ತೀವಿ. ನಾವು ರಿಂಗ್ಸ್ ಮಾಡಿಸ್ತೀವಿ, ರಿಂಗಿಗೆ ನೀವು ಒಂದು 50 ರೂಪೀಸ್ ಅಂದ್ಕೊಳ್ಳಿ. ಪ್ಲಸ್ ಆ DNA ನಾವು ಸ್ಯಾಂಪಲ್ಗೆ ಕೊರಿಯರ್ ಮಾಡೋದಕ್ಕೆ 50 ರೂಪೀಸ್ ಆಗುತ್ತೆ, ಮೈಸೂರಿಂದ ಬ್ಯಾಂಗ್ಳೂರಿಗೆ, ಚೆನ್ನೈಗೆಲ್ಲ. ಪ್ಲಸ್ ಅದು DNA ಮಾಡೋರಿಗೆ ಆ ಕ್ಲೈಂಟು ಒಂದು ಬರ್ಡ್ಗೆ 250 ರೂಪೀಸ್ ಚಾರ್ಜ್ ಮಾಡ್ತಾರೆ. ಅದು ಸುಮಾರು ಜನ ಕ್ಲೈಂಟ್ಸ್ ಇದ್ದಾರೆ ನಮಗೆ ರೆಗ್ಯುಲರ್ ಆಗಿ. ಸೊ ಅವ್ರ ಹತ್ರ ಮಾಡಿಸ್ತೀವಿ. ಸೊ ಇದೆಲ್ಲ ಮಾಡಿದ್ರೆ ನಿಮಗೆ ಕನ್ಸಲ್ಟೇಟ್ ಮಾಡಿದ್ರೆ ನಿಮಗೆ ಒಂದು 350 ರೂಪೀಸ್ ಪರ್ ಬರ್ಡ್ DNA ಆಗುತ್ತೆ, ವಿತ್ ರಿಂಗ್ ಆ್ಯಂಡ್ ವಿತ್ ದಿ ಕೊರಿಯರ್ ಚಾರ್ಜಸ್ ಎಲ್ಲ ಸೇರಿ ವಿತ್ ಕಾರ್ಡ್. ಸರ್, ನಿಮ್ಮ ಪ್ರಕಾರ DNA ಚೆಕ್ ಮಾಡಿ ತಗೊಳೋದೇ ಉತ್ತಮನಾ ಬ್ರೀಡಿಂಗ್ ಆದ್ರೆ? ನಿಮಗೆ ಆಫ್ರಿಕನ್ಸ್ ಅಲ್ಲಿ ಇಲ್ಲ ಕನ್ನೂರ್ಸ್ ಅಲ್ಲಿ ನೀವು ಇನ್ನೊಂದು ಮಾಡ್ಬೋದು. ನಿಮಗೆ ತುಂಬಾ ಪೇಷನ್ಸ್ ಇದ್ರೆ ಒಂದು ಬಲ್ಕ್ ಒಂದು 20 ಬರ್ಡ್ಸ್ ನ ಒಂದೇ ಕೇಜ್ ಅಲ್ಲಿ, ದೊಡ್ಡ ಕೇಜ್ ಅಲ್ಲಿ ಹಾಕಿ ಇಟ್ಕೋಬೇಕು. ಅದು ಬ್ರೀಡಿಂಗ್ ಏಜ್ ಬಂದಾಗ ಅದದೇ ಪೇರ್ ಮೇಲ್ ಫಿಮೇಲ್ಗಳು ಇದ್ರೆ ಅದೇ ಬ್ರೀಡ್ ಆಗಿ ಅದು ನೈಟ್ ನಾವೇನ್ ಮಾಡ್ತೀವಿ, ಯಾವ್ದಾವ್ದು ಪೇರ್ ಆಗುತ್ತೆ ಅದು ಬಾಕ್ಸ್ ಒಳಗೆ ಮತ್ತೆ ಮಡಕೆ ಒಳಗೆ ಹೋಗುತ್ತಲ್ಲ. ಸೊ ಅದನ್ನೇ ಅಂದ್ಬಿಟ್ಟು ಹಿಡಿದು ಸಪ್ರೇಟ್ ಮಾಡ್ಕೋಬಹುದು. ಅದಕ್ಕೆ ಟೈಮ್ ಬೇಕಾಗುತ್ತೆ. DNA ಅಂದ್ರೆ ನೀವು ಮರಿಯಲ್ಲೇ DNA ಮಾಡಿಸ್ಕೊಬಿಟ್ರೆ 6-7 ಮಂತ್ಸ್ ಅದು ಏಜ್ ಅಲ್ಲಿ ನಿಮಗೆ ಮೇಲ್ ಫಿಮೇಲ್ ಅಂತ ಗೊತ್ತಾಗೋಗುತ್ತೆ. ನೀವು ಅದನ್ನೇ ಸೆಟ್ ಮಾಡ್ಕೊಂಡು ಒಂದು ಪರ್ಫೆಕ್ಟ್ ಒಂದು ಪಾರ್ಟಿಷನ್ ಕೇಜ್ ಅಲ್ಲಿ ಅದನ್ನೇ ಸಪ್ರೇಟ್ ಆಗಿ ನೀವು ನಿಮ್ಗೆ ಯಾವ ಫುಡ್ ಮಲ್ಟಿವಿಟಮಿನ್ಸ್ ಎಲ್ಲ ಕೊಟ್ಟು ಅಡ್ಜಸ್ಟ್ ಮಾಡ್ಕೋಬಹುದು. ನನ್ನ ಪ್ರಕಾರ DNA ಇಸ್ ದ ಬೆಸ್ಟ್. ಸರ್, ಈ ಕನ್ನೂರಲ್ಲಿ ಸಾಮಾನ್ಯವಾಗಿ ಎಷ್ಟು ಮೊಟ್ಟೆ ಇಡ್ತವೆ? ಅದೇ ನಾನು ಹಾಗೆ ಹೇಳಿದಾಗೆ, ನೀವು ಆರ್ಟಿಫಿಷಿಯಲ್ ಪೋಲ್ಟ್ರಿ ಫೀಡ್ ಮತ್ತೆ ಆರ್ಟಿಫಿಷಿಯಲ್ ಕೆಮಿಕಲ್ಸ್ ಎಲ್ಲ ಕೊಟ್ಟು ಬ್ರೀಡ್ ಮಾಡಿಸಿದ್ರೆ, ಈಗ ನ್ಯಾಚುರಲ್ ಫುಡ್ ಅಲ್ಲಿ ನಿಮಗೆ ಒಂದು 5 to 6, 7 ತನಕ ಹ್ಯಾಚ್ ಆಗುತ್ತೆ ಕನ್ನೂರ್ಸಲ್ಲಿ. ಬಟ್ ನೀವು ಸ್ವಲ್ಪ ರೆಸ್ಟ್ ಕೊಟ್ಟು ಮಾಡಿದ್ರೆ ಒಂದು 6, ನನ್ನ ಹತ್ರ ರೆಗ್ಯುಲರ್ ಆಗಿ ಕನ್ನೂರ್ಸು 5 to 6 ಚಿಕ್ಸ್ ಹ್ಯಾಚ್ ಆಗ್ತಾ ಇದೆ ಒಂದು ಬ್ಯಾಚ್ ಅಲ್ಲಿ, ಒಂದು ಕ್ಲಚ್ ಅಲ್ಲಿ, ಒಂದು ಬರ್ಡ್, ಒಂದು ಪೇರ್ ಅಲ್ಲಿ. ಕೆಮಿಕಲ್ಸ್ ಎಲ್ಲ ಕೊಟ್ಟು ಮಾಡಿದ್ರೆ ನೀವು ಫಸ್ಟ್ ಇಯರ್ ನೀವು ಕೆಮಿಕಲ್ಸ್ ಅದರಿಂದ ಅಡ್ಜಸ್ಟ್ ಆಗಿ ನಿಮ್ಮ ಹತ್ರ ಚೆನ್ನಾಗಿರುತ್ತೆ. ಆಮೇಲೆ ನೀವು ಕೆಮಿಕಲ್ ಸ್ಟಾಪ್ ಮಾಡಿ ಅಥವಾ ಬೇರೆಯವ್ರು ಯಾರು ಸೇಲ್ ಮಾಡಿದ್ರೆ ಅವ್ರು ಆ ಕೆಮಿಕಲ್ಸ್ ಕೊಡ್ಲಿಲ್ಲ ಅಂದ್ರೆ ಅವ್ರ ಹತ್ರ ಡೆತ್ ಆಗ್ಬಿಡುತ್ತೆ ಬರ್ಡ್. ಸರ್, ಕನ್ನೂರ್ಸ್ ನೀವೀಗ ವರ್ಷಕ್ಕೆ ಎಷ್ಟು ಬ್ಯಾಚ್ ಬ್ರೀಡಿಂಗ್ ತೆಗಿಸ್ತಾ ಇದ್ದೀರಾ? ವರ್ಷಕ್ಕೆ 4 ಬ್ಯಾಚ್ ತಗೋಬಹುದು. ಬಟ್ ನಾವೇನ್ ಮಾಡ್ತೀವಿ ಅಂದ್ರೆ, ಬರ್ಡ್ ಅದು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅದೇನು ಮಿಷಿನ್ ಅಲ್ಲ. ಸೊ ಬ್ಯಾಕ್ ಟು ಬ್ಯಾಕ್ ಮರಿ ಕೊಡಕ್ಕಲ್ವಾ. ಸೊ ಹಾಗಾಗಿ ನಾವು ಬರೀ 3 ಬ್ಯಾಚ್ ತಗೊಳ್ತೀವಿ, ಮತ್ತೆ ಒಂದು ಬ್ಯಾಚ್ ಕಂಪ್ಲೀಟ್ ರೆಸ್ಟ್ ಕೊಟ್ಬಿಡ್ತೀವಿ. ಸಮ್ಮರ್ ಅಲ್ಲಿ ಕಂಪ್ಲೀಟ್ ರೆಸ್ಟ್. ಅದಕ್ಕೆ ನಾವು ಬ್ರೀಡೇ ಮಾಡಿಸೋದಿಲ್ಲ, ಬಾಕ್ಸ್ ನ ರಿಮೂವ್ ಮಾಡಿ ಬರೀ ಪೇರ್ ಮಾತ್ರ ಬಿಟ್ಬಿಡ್ತೀವಿ. ಸರ್, ಈ 3 ಬ್ಯಾಚ್ ಇಂದ ಆವರೇಜ್ ಎಷ್ಟು ಮರಿ ತೆಗಿಬಹುದು? ಒಂದು ಪೇರ್ ಇಂದ ನಾನು ತೆಗೆಯೋದು ನನ್ನ ನ್ಯಾಚುರಲ್ ಫುಡ್ ಇಂದ 6 ಮರಿ ಒಂದು ಕ್ಲಚ್ ಅಲ್ಲಿ ಈಸಿಯಾಗಿ ಬರುತ್ತೆ. ನನ್ನ ಹತ್ರ 6ಕ್ಕೆ 6 ಹ್ಯಾಚ್ ಆಗುತ್ತೆ. ನನ್ನ ಹತ್ರ ಇನ್ಫರ್ಟಿಲಿಟಿ ಕಮ್ಮಿ, ಯಾಕಂದ್ರೆ ನಾನು ಮಲ್ಟಿವಿಟಮಿನ್ಸ್ ಇದು ನ್ಯಾಚುರಲ್ ಇಟ್ಕೊಡ್ತೀನಲ್ಲ.
ಲೂಸನ್ ಕುದುರೆ ಮೆಂತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ನಿಮಗೆ ಆ್ಯಡೆಡ್ ಅಡ್ವಾಂಟೇಜು. ಅದೆಲ್ಲ ಕೊಟ್ಟರೆ ನಿಮಗೆ ಬರ್ಡ್ಸು ಹೆಲ್ತಿಯಾಗಿರುತ್ತೆ ಮತ್ತು ಅದಕ್ಕೆ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನೊಂದು ಏನಂದರೆ ಕನೂರ್ಸಲ್ಲಿ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಜಾಸ್ತಿ. ಸೊ ಹಾಗಾಗಿ ಅದಕ್ಕೆ ಕೆಮಿಕಲ್ಸ್ ಬರುತ್ತೆ ಮೆಡಿಸಿನ್ಸ್ ಎಲ್ಲ. ಬಟ್ ನಾನೇನು ಮಾಡ್ತೀವಿ ಅಂದರೆ ಅಗಸೆ ಬೀಜ ಅಂತ ಲಿನ್ಸೀಡ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಅದನ್ನು ನಾವು 100 ಕಿಲೋ ಸೀಡ್ ಮಿಕ್ಸಲ್ಲಿ ಅದು ಒಂದು 2 to 3 kgs ರೇಷಿಯೋದಲ್ಲಿ ಮಿಕ್ಸ್ ಮಾಡಿಬಿಡ್ತೀವಿ. ಸೊ ಅದು ಏನಾದ್ರು ಕನೂರು ತಿಂದರೆ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ಭಾರಿ ಕಂಜೆಸ್ಟೆಡ್ ಜಾಗದಲ್ಲಿ ಬ್ರೀಡ್ ಮಾಡ್ತಾರೆ. ಸೊ ಆ ಥರ ಮಾಡೋದ್ರಿಂದನೂ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಜಾಸ್ತಿ. ಸೊ ಹಾಗಾಗಿ ಸ್ವಲ್ಪ ಫ್ರೀ ಫ್ಲೈಟ್ ಬಿಟ್ಟು ರೆಸ್ಟ್ ಕೊಟ್ಟು ಮಾಡಿದ್ರೆ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಆಗೋದಿಲ್ಲ. ಕನೂರ್ಸಲ್ಲಿ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಜಾಸ್ತಿ. ಅದು ಹ್ಯಾಂಡ್ ಫೀಡಿಂಗ್ ಚೀಕ್ಸ್ಗೆ ಏನು ರೇಟ್ ಇರುತ್ತೆ ಸರ್? ಹ್ಯಾಂಡ್ ಫೀಡಿಂಗ್ ಚೀಕ್ ನಾನು ಬಂದು 3.5 ಈಚ್ ಮಾರ್ತೀನಿ. ಸೊ ಡಿಪೆಂಡಿಂಗ್ ಅಪಾನ್, ಈಗ ಗ್ರೀನ್ ಚೀಕ್ ಒಂದು ಬಂದರೆ ಒಂದು 500 rupees ಕಮ್ಮಿ ಕೊಡ್ತೀನಿ. ಸಿನಮನ್ ಬಂದರೆ ಒಂದು 200-300 rupees ಜಾಸ್ತಿ ಪರ್ ಚೀಕ್. ಪೈನಾಪಲ್ ರೆಡ್ ಫ್ಯಾಕ್ಟರ್ಸ್ ಎಲ್ಲ ಬಂದರೆ ಅದೊಂದು ಸ್ವಲ್ಪ ಜಾಸ್ತಿ. ಸನ್ ಕನೂರ್ಸ್ ಎಲ್ಲ ನಿಮಗೆ ಒಂದೊಂದು ಹ್ಯಾಂಡ್ ಫೀಡಿಂಗ್ ಚೀಕೇನೆ 12,000 13,000 ಆ ಥರ ಇದೆ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ. ಇದು ಹ್ಯಾಂಡ್ ಫೀಡಿಂಗ್ ಚೀಕ್ಸ್ ಅಂದರೆ ಅದಕ್ಕೆ ಎಷ್ಟು ಡೇಸ್ ಆಗಿರುತ್ತೆ? 25 to 30 days ಆಗಿರುತ್ತೆ. ಸೊ ಅದು ನೀವು ಆ ಏಜಿಗೆ ತೊಗೊಂಡು ಹೋದರೆ ನೀವು ಕರೆಕ್ಟಾಗಿ ನೀವು ಹೇಗೆ ಬೇಕೋ ಹಾಗೆ ಟೈಮ್ ಮಾಡ್ಕೋಬೋದು. ಬಟ್ ಅವರಲ್ಲಿ ಅವ್ರ ಫುಡ್ಡಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ಇನಿಷಿಯಲಿ ನಮಗೆ ಅದಕ್ಕೆ ಈಗ ಹ್ಯಾಂಡ್ ಫೀಡಿಂಗ್ ಮುಂಚೆ ಎಲ್ಲ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಸ್ ಎಲ್ಲ ಬರ್ತಾ ಇರಲಿಲ್ಲ ಸರ್. ಅದು ನಾವೇನು ಮಾಡ್ತಾ ಇದ್ವಿ, ಈಗ ಹ್ಯೂಮನ್ ಸಿರ್ಲಾಕ್ಸ್ ಇದೆಯಲ್ಲ ಮಕ್ಕಳು ಕೊಡ್ತೀವಲ್ಲ, ಸೊ ಅದನ್ನೇ ನಾವೇನು ಮಾಡೋದು, ಅದಕ್ಕೆ ಹ್ಯಾಂಡ್ ಫೀಡಿಂಗ್ ಸಿರೇಂಜ್ ಬರುತ್ತೆ, ಅದೆಲ್ಲ ಇದೆ ತೋರಿಸ್ತೀನಿ. ಸೊ ಅದ್ರ ಮುಖಾಂತರ ಅದ್ರ ಬಾಯಿಗೆ ನಾವು ಫೀಡ್ ಮಾಡಬೇಕು. ಫಸ್ಟು 20 days 3 times ಮಾಡಬೇಕಾಗುತ್ತೆ. ಆಮೇಲೆ ಸ್ಲೋಲಿ ರೆಡ್ಯೂಸ್ ಮಾಡ್ಕೊಂಡು ಬರಬೇಕಾಗುತ್ತೆ. ಆಮೇಲೆ ಸ್ಲೋಲಿ ರೆಡ್ಯೂಸ್ ಮಾಡ್ಕೊಂಡು ಬಂದು ಈ ವಾಟರ್ ಮಿಲನ್ ಫ್ರೂಟು, ಪಪ್ಪಾಯ ಅದೆಲ್ಲ ಕೊಡ್ತಾ ಬಂದರೆ ಅದು ಆಮೇಲೆ ಸೆಲ್ಫ್ ಫೀಡ್ ಆಗಿ ಹ್ಯೂಮನ್ಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ವೈಲ್ಡ್ ಆದರೆ ನಿಮಗೆ ಬರೀ ಬ್ರೀಡಿಂಗ್ ಪರ್ಪಸ್ ಮಾತ್ರ, ನಿಮಗೆ ಅದು ಎಷ್ಟು ಈಸಿಯಾಗೆ ಹ್ಯೂಮನ್ ಜೊತೆ ಇದು ಬರಲ್ಲ. ಅದಾಗೆ ಫುಡ್ ತಿನ್ನಕ್ಕೆ ಯಾವಾಗಿಂದ ಶುರು ಮಾಡುತ್ತೆ? ಅದು ನಾವು ಅಭ್ಯಾಸ ಮಾಡಿಸ್ಬೇಕು. ಹ್ಯಾಂಡ್ ಫೀಡಿಂಗ್ ಚಿಕ್ ತೊಗೊಂಡೋದ್ಮೇಲೆ ಫಸ್ಟು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಸೆ ಸಿರಿಂಜಿಂದ ಅದಕ್ಕೆ ಕೊಟ್ಟು 3 times, ಆಮೇಲೆ 2 times, ಆಮೇಲೆ 1 time ಪರ್ ಡೇ. ಅದನ್ನು ಹಾಗೆ ಕಂಟಿನ್ಯೂ ಮಾಡಿ ಫ್ರೂಟ್ಸ್ ಇಂದ ಆಮೇಲೆ ಸನ್ಫ್ಲವರ್ ಸೀಡ್ಸ್ ಎಲ್ಲ ಕೊಟ್ಟು ಅಭ್ಯಾಸ ಮಾಡಬೇಕಾಗುತ್ತೆ. ಸರಿ, ಕನೂರ್ಸಿಗಾದ್ರೆ ಬ್ರೀಡಿಂಗ್ ಬಾಕ್ಸ್ ಯಾವ ತರ ಮಾಡಿಸ್ಬೇಕು? ಬ್ರೀಡಿಂಗ್ ಬಾಕ್ಸು ನಿಮಗೆ ಮಿನಿಮಮ್ ರಿಕ್ವೈರ್ಮೆಂಟ್ ಬಂದು 1 feet ಹೈಟ್, 9 inches ವಿಡ್ತ್, 9 inches ಲೆಂತ್. ಸೊ ಅದು ಮಿನಿಮಮ್. ಮತ್ತೆ ಈ ವೈಲ್ಡ್ ಕನೂರ್ಸು ಸ್ವಲ್ಪ ಶೈ ನೇಚರ್ಡ್. ಸೊ ಹಾಗಾಗಿ ನಿಮಗೆ ಡೀಪ್ ಇರಬೇಕದು, ಅಂದರೆ ವರ್ಟಿಕಲ್ ಆಗಿರ್ಬೇಕು ಬಾಕ್ಸು, ಹಾರಿಜಾಂಟಲ್ ಆಗಿರಬಾರ್ದು, ವರ್ಟಿಕಲ್ ಆಗಿರಬೇಕು. ವರ್ಟಿಕಲ್ ಆಗಿದ್ದಾಗ ಒಳಗಡೆಯಿಂದ ಲ್ಯಾಡರ್ ಎಲ್ಲ ಬರುತ್ತೆ, ಅದಕ್ಕೆ ಹತ್ಕೊಂಡು ಹೋಗಿ ಬ್ರೀಡ್ ಮಾಡಬೇಕು. ಆ ಥರ ಅದು ಬಾಕ್ಸ್ ಮಾಡಬೇಕಾಗುತ್ತೆ ಕನೂರ್ಸ್ಗೆ. ಸ್ಮಾಲ್ ಕನೂರ್ಸ್ಗೆ. ಲಾರ್ಜ್ ಕನೂರ್ಸ್ಗೆ ಇನ್ನೊಂದು 1 feet ಜಾಸ್ತಿ ಆಗುತ್ತೆ. ಆಮೇಲೆ ನೆಸ್ಟಿಂಗ್ ಮೆಟೀರಿಯಲ್ ಕೊಡಬೇಕಾಗುತ್ತೆ. ಈಗ ಕೆಲವೊಂದು ಬಜ್ಜೀಸ್ ಬಂದು ನಿಮಗೆ ನೆಸ್ಟಿಂಗ್ ಮಾಡೋದೇ ಇಲ್ಲ, ಹಾಗಾಗಿ ಅದಕ್ಕೇನು ನೆಸ್ಟಿಂಗ್ ಮೆಟೀರಿಯಲ್ ಬೇಕಾಗಿಲ್ಲ. ಆಫ್ರಿಕನ್ಸ್ ಆದರೆ ನಿಮಗೆ ನೆಸ್ಟಿಂಗ್ ಮೆಟೀರಿಯಲ್ ಮಾಡುತ್ತೆ. ನಾವು ಹೊಂಬಾಳೆ ಬರುತ್ತಲ್ಲ ತೆಂಗಿನ ಮರದಲ್ಲಿ, ಸೊ ಅದನ್ನು ತೆಗೆದು ಕೊಡ್ತೀವಿ ಆಫ್ರಿಕನ್ಸ್ಗೆ. ಕನೂರ್ಸ್ಗೆ ನಿಮಗೆ ವುಡ್ ಶೇವಿಂಗ್ಸ್ ಬರುತ್ತಲ್ಲ, ಸೊ ಅದನ್ನು ಕೊಡ್ತೀವಿ, ಬಾಕ್ಸ್ ಒಳಗೆ ಹಾಕಿ ಇಡ್ತೀವಿ, ಅದು ಅಲ್ಲಿ ಬ್ರೀಡ್ ಮಾಡುತ್ತೆ. ಸರ್, ಈಗ ನಿಮ್ಮ ಹತ್ರನೇ ಮೇಲ್ ಫೀಮೇಲ್ ತಗೊಂಡ್ರೆ ಅದು ಇನ್ ಬ್ರೀಡಿಂಗ್ ಆಗಲ್ವಾ? ನಾವು ಸೇಮ್ ಬ್ಲಡ್ ಲೈನ್ ಬ್ರೀಡ್ ಮಾಡೋದಿಲ್ಲ. ಅದಕ್ಕೇನೆ ನಾವು ಡಿಫ್ರೆಂಟ್, ಈಗ ಪೇರ್ 1, ಪೇರ್ 2, ಪೇರ್ 3 ಅಂತ ಇರುತ್ತೆ ಅನ್ಕೊಳ್ಳಿ. ಯಾರು ಕಸ್ಟಮರ್ ಕೇಳಿದ್ರೆ ಪೇರ್ 1 ಒಂದು ಮರಿ, ಪೇರ್ 2 ಒಂದು ಮರಿ, ಸೊ ಆ ಥರ ಇದು ಮಾಡಿ ಸೇಲ್ ಮಾಡ್ತೀವಿ. ಒಂದೇ ತಾಯಿದು ಕೊಡಬಾರ್ದು, ಒಂದೇ ತಂದೆ ತಾಯಿದು ಕೊಡಬಾರ್ದು. ಒಂದೇ ಇನ್ಲೈನ್ ಬ್ರೀಡ್ ಮಾಡಿಸ್ತಾರೆ, ಬಟ್ ಅದು ಏನಾಗುತ್ತೆ ಅಂದರೆ ಮರಿಗಳಲ್ಲಿ ನಿಮಗೆ ಪ್ರಾಬ್ಲಮ್ಸ್ ಬರುತ್ತೆ. ಒಂದೊಂದು ಕಾಲು ಅಗಲ ಬರೋದು, ಆಮೇಲೆ ಒಂದೊಂದಕ್ಕೆ ವಾಯ್ಸೇ ಇರೋದಿಲ್ಲ, ಆಮೇಲೆ ಕೆಲವೊಂದು ಬೆಳವಣಿಗೆ ಇರೋದಿಲ್ಲ. ಸೊ ಹಾಗಾಗಿ ಆ ಥರ ಮಾಡಿಸ್ಬಾರ್ದು ಆ್ಯಕ್ಚುಲಿ. ಸರ್, ಈಗ ಕನ್ನೂರಿಗೆ ಏನೇನು ಪ್ರೈಸ್ ಇರುತ್ತೆ? ಈಗ ಸ್ಮಾಲ್ ಕನೂರ್ಸೇ ಬೇರೆ ಥರ, ಲಾರ್ಜ್ ಕನೂರ್ಸೇ ಬೇರೆ ಥರ. ಲಾರ್ಜ್ ಕನೂರ್ಸ್ ಒಂದು ಸ್ವಲ್ಪ ಅಟ್ ಹೈಯರ್ ಸ್ಟೇಜ್, ಹೈಯರ್ ಪ್ರೈಸಿಂಗ್ ಟ್ಯಾಗ್ ಬರುತ್ತೆ. ಸ್ಮಾಲ್ ಕನೂರ್ಸ್ ಬಂದು ಸ್ಟಾರ್ಟಿಂಗ್ ನಾನು ಹೇಳಿದಾಗ, ಸ್ಟಾರ್ಟಿಂಗ್ ಬಂದಾಗ ಒಂದು 60,000-70,000 ಎಲ್ಲ ಇತ್ತು ಮಾರ್ಕೆಟ್ಗೆ, ಹೊಸದಾಗಿ ಬಂದಿದೆ ಅಂತ. ಆಮೇಲೆ ಏನು ಮಾಡಿದ್ದಾರೆ ಜನ, ಅದನ್ನು ಇನ್ಹೆರಿಟ್ ಮಾಡಿ ತೊಗೊಂಡು ಅದರ ಬ್ರೀಡ್ ಮಾಡಿ ಮಾರ್ಕೆಟ್ಗೆಲ್ಲ ಬಿಟ್ಟು ರೇಟ್ ಕಮ್ಮಿ ಆಗಿದೆ. ಈಗ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಬಂದು ಗ್ರೀನ್ ಚಿಕ್ ಕನೂರ್ ಬಂದು 8,000 to 9,000 ಪೇರ್ ಇದೆ, ಡಿಪೆಂಡಿಂಗ್ ಅಪಾನ್ ದ ಕ್ವಾಲಿಟಿ ಅಗೇನ್. ಆಮೇಲೆ ಸಿನಮನ್ ಕನೂರ್ಸ್ ಬಂದು ಒಂದು 2,000 rupees ಎಕ್ಸ್ಟ್ರಾ. ಪೈನಾಪಲ್ ಕನೂರಲ್ಲಿ ಅಗೇನ್ ಸಿಂಗಲ್ ಫ್ಯಾಕ್ಟರ್, ಡಬಲ್ ಫ್ಯಾಕ್ಟರ್ ಮತ್ತು ಹೈಪರ್ ರೆಡ್ ಫ್ಯಾಕ್ಟರ್ ಎಲ್ಲ ಬರುತ್ತೆ. ಸೊ ಅದ್ರ ಮೇಲೆ ಒಂದು 2,000-3,000 ಡಿಫ್ರೆನ್ಸ್ ಇರುತ್ತೆ. ಸನ್ ಕನೂರ್ಸ್ ಎಲ್ಲ ಕರೆಂಟ್ ಮಾರ್ಕೆಟ್ ಬಂದು ಒಂದು 10 months ಏಜ್ದು 28,000 to 30,000 ರೇಂಜ್ ನಡೀತಾ ಇದೆ ವಿತ್ DNA. ಅದೇ ಸನ್ ಕನೂರ್ಸ್ಗೆ ನಿಮಗೆ ಅಟ್ಲೀಸ್ಟ್ 2 years ಬ್ರೀಡಿಂಗ್ ಏಜ್ಗೆ ವೆಯ್ಟ್ ಮಾಡ್ಬೇಕು ನಾವು, ಆ ಥರ. ಈಗ ಗ್ರೇ ಪ್ಯಾರೆಟ್ಸ್ ಇದೆ. ಗ್ರೇ ಪ್ಯಾರೆಟ್ಸ್ ಎಲ್ಲ ಬಂದು ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಬಂದು ಅಡಲ್ಟ್ ಒಂದು 7 to 8 years ಎಲ್ಲ ನಿಮಗೆ 1,60,000-1,80,000 ನಡೀಇದೆ ಪರ್ ಪೇರ್. ಅದು ನೀವು 4 years ವೆಯ್ಟ್ ಮಾಡಬೇಕು ಅದಕ್ಕೆ. ಆಮೇಲೆ ನಿಮ್ಮ ಮನೆಯಲ್ಲಿ ಯಾರು ಬಂದರೆ ಅವ್ರನ್ನ ಅದ್ರ ಹತ್ರ ಕರ್ಕೊಂಡು ಹೋಗೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ನೀವು ಆಮೇಲೆ ಕಪ್ಪು ಬಟ್ಟೆ ಹಾಕೊಂಡು ಅದ್ರ ಏವೇರಿಗೆ ಹೋಗಂಗಿಲ್ಲ. ಸೊ ಆ ಥರ ಒಂದೊಂದು ಬರ್ಡ್ಸ್ಗೆ ಒಂದೊಂದು ರೆಸ್ಟ್ರಿಕ್ಷನ್ಸ್ ಇದೆ.
ಸೊ ಅದೆಲ್ಲ ನಿಮಗೆ ಬುಕ್ ಓದಿದ್ರೆ ಸಿಗುತ್ತೆ ನಾಲೆಜ್. ಈಗ ಸಣ್ಣ ಕನ್ನೂರ್ ತಗೊಂಡ್ರೆ 2 ವರ್ಷ ತನಕ ಕಾಯಬೇಕು ಬ್ರೀಡಿಂಗಿಗೆ. ಬ್ರೀಡಿಂಗ್ ಏಜು ಸಣ್ಣ ಕನ್ನೂರ್ದು ಬಂದು 2 years ಮಿನಿಮಮ್. ನೀವು ಇನ್ ಬ್ರೀಡಿಂಗು ಮಾಡ್ಬೋದು, ಅಂದರೆ ಬಿಫೋರ್ ಏಜು ಮಾಡ್ಬೋದು, ಬಟ್ ನಿಮಗೆ ಎಗ್ ಬೈಂಡಿಂಗ್ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ಬರ್ಡ್ಸ್ ವೀಕ್ ಆಗೋಗುತ್ತೆ. ಸೊ ಹಾಗಾಗಿ ಅದರದ್ದು ಲಿಮಿಟೇಷನ್ಸ್ ಏನಿದೆ, ಸೊ ಅದನ್ನು ನಾವು ಫಾಲೋ ಮಾಡಿಕೊಂಡ್ರೆ ಯಾವುದೇ ಥರ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೇಮ್ ಪೈನಾಪಲ್ ಕನ್ನೂರ್ಗೆ ಇದೇ ಥರ. ಪೈನಾಪಲ್ ಕನ್ನೂರ್ಸ್ ಆದರೆ ನಿಮಗೆ 1 year ಏಜ್ಗೆಲ್ಲ ಬ್ರೀಡ್ ಆಗುತ್ತೆ. ಸರ್ ಕನ್ನೂರಿಗೆ ಕೇಜ್ ಮಾಡಿಸಿದ್ರೆ ಯಾವ ಥರ ಮಾಡಿಸ್ಬೇಕು? ಕೇಜು ನಿಮಗೆ 3 by 1.5 by 1.5 feet ಮಿನಿಮಮ್ ರಿಕ್ವೈರ್ಮೆಂಟು. ಇದು ಬಾಕ್ಸ್ನ ಬ್ರೀಡಿಂಗ್ ಬಾಕ್ಸ್ನ ಆಚೆಯಿಂದ ಹಾಕೊಳ್ರಿ. ನೀವು ಒಳಗಡೆಯಿಂದನೇ ಬಾಕ್ಸ್ ಹಾಕೊಳ್ತೀನಿ ಅಂದರೆ ಈ ಕನ್ನೂರ್ಸಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಬಾಕ್ಸ್ನ ಕಚ್ಚಿಬಿಡುತ್ತೆ, ಕಚ್ಚಿ ಹಾಳು ಮಾಡಿಬಿಡುತ್ತೆ. ಸೊ ಹಾಗಾಗಿ ಬಾಕ್ಸ್ನ ಔಟ್ಸೈಡ್ ಹಾಕೊಳ್ಳಿ ಬೆಟರು, ನಿಮ್ಗೆ ಈಸಿ ಆಕ್ಸೆಸ್ ಆಗುತ್ತೆ ಡೈಲಿ ಬೇಸಿಸ್ಗೆ. ಆಮೇಲೆ ಬಾಕ್ಸ್ ಕಚ್ಚೋದು ಇಲ್ಲ, ಅದು ಒಂದು. ಮತ್ತು ಸ್ಮಾಲ್ ಕನ್ನೂರ್ಸ್ಗೆ, ಲಾರ್ಜ್ ಕನ್ನೂರ್ಸ್ಗೆ 1 feet ಎಕ್ಸ್ಟ್ರಾ, ಸೊ 3 by 4 feet ಬರುತ್ತೆ ಸಣ್ಣ ಕನ್ನೂರ್ಸ್ಗೆ, ಮತ್ತು ಬ್ಲೂ ಕ್ರೌನ್ ಕನ್ನೂರ್ಸು ಆ ಥರ ಬರುತ್ತೆ. ಅದಾದಮೇಲೆ ಈಗ ಕೆಲವೊಬ್ರು ಏನು ಮಾಡ್ತಾರೆ, ಹೈನೆಸ್ ಅಂದ್ಬಿಟ್ಟು ಬಂದಿದೆ ಮಾರ್ಕೆಟಲ್ಲಿ ಇವಾಗ, ನಾಯಿ ಥರ ಬರ್ಡ್ಸ್ಗೆ ಬೆಲ್ಟ್ ಹಾಕಿ ಆಚೆ ಫ್ರೀ ಫ್ಲೈಟ್ ಮಾಡಿಸೋದು. ಸೊ ಅದು ಬರ್ಡ್ಸ್ಗೆ ಹಿಂಸೆ ಆ್ಯಕ್ಚುಲಿ, ಅದನ್ನು ಮಾಡಬೇಡಿ, ನನ್ನ ಪರ್ಸನಲ್ ಸಜೆಷನು. ಹಂಗೂ ಮಾಡ್ಕೋಬೇಕು ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಇದು ಸಮೇತ ಆಚೆ ಬಿಟ್ಟರೆ ಆರೋಗುತ್ತೆ ಸರ್. ಸರ್ ಇದು ಕೇಜ್ಡ್ ಬರ್ಡ್ಸ್ ಅಂತಾನೆ ಆಯಿತಾ ಇಂಡಿಯಾದಲ್ಲಿ. ಏನಂದರೆ ನೀವು ಆಚೆ 5 ನಿಮಿಷ ಹೋಗಿನೂ ಸರ್ವೈವ್ ಆಗೋದಿಲ್ಲ. ಇಮ್ಮಿಡಿಯೇಟ್ ಕಾಗೆ ಮತ್ತು ಹದ್ದು, ಅದು ಈಗಲ್ಸು ಇಮಿಡಿಯೇಟ್ ಡೆಮಾಲಿಷ್ ಮಾಡಿ ಸಾಯಿಸ್ಬಿಡುತ್ತೆ. ಸೊ ಹಾಗಾಗಿ ನೀವು ಔಟರ್ ಕೇಜ್ ಎವೇರಿ ಇಟ್ಬಿಟ್ಟು ಒಳಗಡೆ ಸಿಂಗಲ್ ಪಾರ್ಟಿಷನ್ ಕೇಜಸ್ ಇಟ್ಕೊಳ್ಳಿ. ಸರ್ ಇದ್ರದ್ದು ಲೈಫ್ ಸ್ಪ್ಯಾನ್ ಎಷ್ಟು ವರ್ಷ ಇರುತ್ತೆ? ಸೊ ಈಗ ನೋಡಿ, ಕನ್ನೂರ್ಸು ಸ್ಮಾಲ್ ಕನ್ನೂರ್ಸು ಒಂದು 25 to 30 years. ಈಗ ಕ್ಯಾಪ್ಟಿವಿಟಿಯಲ್ಲಿ ಇಟ್ಟರೆ 25 to 30 years ಬರುತ್ತೆ. ಸೊ ಅದ್ರ ಬಗ್ಗೆ ಬುಕ್ಕು ಇದೆ ನಿಮಗೆ, ಗೂಗಲಲ್ಲಿ ಸಿಗುತ್ತೆ, ಎಲ್ಲ ಸಿಗುತ್ತೆ. 30 years ತನಕನೂ ನಿಮಗೆ ಆರಾಮಾಗೆ ಅದು ಏನು ಪ್ರಾಬ್ಲಮ್ ಇಲ್ಲ ಇರುತ್ತೆ ಕ್ಯಾಪ್ಟಿವಿಟಿಯಲ್ಲಿ. ಬ್ರೀಡಿಂಗ್ ಮಾಡಿಸ್ಬೋದು ಅಷ್ಟು ವರ್ಷನ? 25 years ತನಕ ಮಾಡಿಸ್ಬೋದು. ಆಮೇಲೆ ಅದು ಸ್ವಲ್ಪ ರೆಸ್ಟ್ ಕೊಟ್ಟರೆ ಒಳ್ಳೆಯದು. ಇದು ಏನಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್? ಹೌದು ಸರ್, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಬಟ್ ಅದಕ್ಕೆ ಸೀಡ್ಸ್ ರೆಗ್ಯುಲರಾಗಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಎವ್ರಿ ಕ್ವಾರ್ಟರ್ಲಿ ಬೇಸಿಸ್ ನಾವು ಸೀಡ್ ಮಿಕ್ಸ್ ಮಾಡಬೇಕು. ಕನ್ನೂಸ್ ಸ್ಮಾಲ್ ಕನ್ನೂಸ್ಗಾದರೆ ನಾನು 27 ಸೀಡ್ಸ್ ಕೊಡ್ತೀನಿ. ಅದರಲ್ಲಿ ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು, ಇಂಪೋರ್ಟೆಡ್ ಸನ್ಫ್ಲವರ್ ಸೀಡ್ಸ್ ಬರುತ್ತೆ. ಇವು 1 inch ಬರುತ್ತೆ ಒಂದೊಂದು ಸನ್ಫ್ಲವರ್ ಸೀಡ್ಸ್. ಅದೆಲ್ಲ ನಿಮಗೆ ಪರ್ ಕೆಜಿನೇ 400-500 rupees ಒಂದು ಸೀಡ್ಗೆ. ಆ ಥರದ್ದು 27 ಟೈಪ್ ಆಫ್ ಸೀಡ್ಸು, ಅದರಲ್ಲಿ ಲಿನ್ಸೀಡು, ಅಗಸೆ ಬೀಜ, ಅದೆಲ್ಲ ಕೊಡ್ತೀವಿ. ಸೊ ಹಾಗಾಗಿ ನಿಮಗೆ ಪರ್ kg 160-170 rupees ಪರ್ kg ಆಗುತ್ತೆ. ಒಂದು ಪೇರ್ಗೆ ನಿಮಗೆ 1 kg 1 week ಬರುತ್ತೆ ಅಷ್ಟೇ. ಆಮೇಲೆ ಸಾಫ್ಟ್ ಫುಡ್ಸು, ಫ್ರೂಟ್ಸು ಮತ್ತು ವೆಜಿಟೇಬಲ್ಸು, ಆಮೇಲೆ ಬಾಯ್ಲ್ಡ್ ಎಗ್ಸು, ಆ ಥರ ಲೂಸನ್ ಸೊಪ್ಪು, ಕುದುರೆ ಮೆಂತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ನೀವು ರೇಸ್ ಕೋರ್ಸಲ್ಲಿ ಎಲ್ಲ ಸಿಗುತ್ತೆ, ಅದೇ ತೊಗೋಬೋದು. ಸೊ ಆ ಥರ ರೆಗ್ಯುಲರ್ ಆಗಿ ಕೊಟ್ಕೊಂಡು ಬರಬೇಕಾಗತ್ತೆ. ಸರ್ ಈ ಕನ್ನೂರುಗಳಿಗೆ ಟ್ರೈನಿಂಗ್ ಕೊಟ್ಟರೆ ಮಾತಾಡ್ತಾವ? ಲಾರ್ಜ್ ಕನ್ನೂರ್ಸಲ್ಲಿ ಬ್ಲೂ ಕ್ರೌನ್ ಕನ್ನೂರ್ ಅಂತ ಒಂದು ಬರುತ್ತೆ. ಸೊ ಅದು ಒಂದು ವರ್ಡ್ ಎಲ್ಲ ಮಾತಾಡುತ್ತೆ, ಬಟ್ ಬೇರೆ ಕನ್ನೂರ್ಸ್ ಎಲ್ಲ ಮಾತಾಡೋದಿಲ್ಲ, ಬಟ್ ಹ್ಯೂಮನ್ ಜೊತೆ ಅಡ್ಜಸ್ಟ್ ಆಗುತ್ತೆ. ಸರ್ ಈಗ ಕಮರ್ಷಿಯಲ್ ಆಗಿ ಮಾಡಬೇಕು ಅಂದರೆ ಇದನ್ನ ಯಾವ ಥರ ಮಾಡಬೇಕು? ಕಮರ್ಷಿಯಲ್ ಆಗಿ ಜನಕ್ಕೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಬರ್ಡ್ಸಲ್ಲಿ ಒಳ್ಳೆ ಕಮರ್ಷಿಯಲ್ ಇದೆ ಆ್ಯಕ್ಚುಲಿ. ಏನಂದರೆ ಜನ ಏನು ಮಾಡ್ತಾರೆ, ಬರೀ ದುಡ್ಡು ಬಗ್ಗೆ ಕಾನ್ಸೆಪ್ಟ್ ಮಾಡಿಬಿಟ್ರೆ ಬರ್ಡ್ಸ್ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಆ್ಯಕ್ಚುಲಿ, ನನ್ನ ಪರ್ಸನಲ್ ಸಜೆಷನ್. ಸೊ ಹಾಗಾಗಿ ಬರ್ಡ್ಸ್ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಕೊಂಡ್ರೆ ವಿತ್ ಪೇಷನ್ಸ್ ಇಟ್ಕೊಂಡ್ರೆ ಬರ್ಡ್ಸಲ್ಲಿ ಸಕ್ಸಸ್ ಆಗ್ಬೋದು. ಬರೀ ದುಡ್ಡು ಮಾಡ್ತೀನಿ ಅಂದರೆ ಕಷ್ಟ. ಬರ್ಡ್ಸ್ ಕಾನ್ಸಂಟ್ರೇಟ್ ಮಾಡಿ ಆಮೇಲೆ ಅದಕ್ಕೆ ರೆಸ್ಟ್ ಕೊಟ್ಕೊಂಡು, ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಸಾಫ್ಟ್ ಫುಡ್ ಎಲ್ಲ ಬ್ಯಾಲೆನ್ಸ್ ಡಯಟ್ ನಾನು ಹೇಳಿದಾಗ ಅದನ್ನೆಲ್ಲ ಕೊಟ್ಕೊಂಡು ಹೋದರೆ ಒಳ್ಳೆ ದುಡ್ಡು ಮಾಡ್ಕೋಬೋದು. ಆಮೇಲೆ ನಿಮಗೆ ಇನಿಷಿಯಲಿ ಇವಾಗ ಒಂದೇ ಸ್ಪೀಷೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರೆ ಆ ಬರ್ಡ್ದು ಏನಾದ್ರು ಮಾರ್ಕೆಟ್ ವ್ಯಾಲ್ಯೂ ಬಿದ್ದರೆ ಲಾಸ್ ಆಗುತ್ತೆ. ಸೊ ಹಾಗಾಗಿ ನನ್ನ ಪರ್ಸನಲ್ ಸಜೆಷನ್ ಅಂದರೆ ಎಲ್ಲ ಸ್ಪೀಷೀಸು ಸ್ವಲ್ಪ, ಈಗ ಸಣ್ಣ ಕನ್ನೂರ್ಸ್ ಒಂದು 5 pairs, ಸ್ಮಾಲ್ ಕನ್ನೂರ್ಸ್ ಒಂದು 10 pairs, ಆಫ್ರಿಕನ್ಸ್ ಆ ಥರ ಕೆಲವೊಂದು ಎಲ್ಲ ವೆರೈಟೀಸು ಇಟ್ಕೊಂಡ್ರೆ ಒಂದು ಬರ್ಡ್ದು ಮಾರ್ಕೆಟ್ ವ್ಯಾಲ್ಯೂ ಬಿದ್ದಾಗ ಇನ್ನೊಂದು ಮಾರ್ಕೆಟ್ ವ್ಯಾಲ್ಯೂ ಅಪ್ ಇರುತ್ತೆ. ಈಗ ಕರೆಂಟ್ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಕಾಕ್ಟೇಲ್ಸ್ ಮತ್ತು ಸನ್ ಕನ್ನೂರ್ಸ್ ವ್ಯಾಲ್ಯೂ ಹೆವಿ ಇದೆ. ಸನ್ ಕನ್ನೂರ್ ವ್ಯಾಲ್ಯೂ ಮುಂಚೆ ಒಂದು ಲಾಸ್ಟ್ 1 year ಬ್ಯಾಕ್ 16,000 rupees ಎಲ್ಲ ಇತ್ತು ಪೇರ್ಗೆ ನಾನು ನೋಡಿದಾಗೆ. ಈಗ 45,000 ಅಡಲ್ಟ್ ಪೇರ್ ಇದೆ, ಎಲ್ಲೋ ಡಾಮಿನೆಂಟ್ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ನೋಡಿ ಡಿಫ್ರೆನ್ಸು ಆಲ್ಮೋಸ್ಟ್ 30,000 ಡಿಫ್ರೆನ್ಸ್ ಬಂದಿದೆ ಒಂದು ಪೇರ್ಗೆ. ಸೊ ಹಾಗಾಗಿ ಈ ಟೈಮಲ್ಲಿ ಸನ್ ಕನ್ನೂರ್ ಯಾರು ಇಟ್ಕೊಂಡಿದ್ದಾರೆ, ಬ್ರೀಡ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆ ದುಡ್ಡಿರುತ್ತೆ. ಅದೇ ಆಫ್ರಿಕನ್ಸ್ ಈಗ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಇವತ್ತಿಗೆ ಸಮ್ಮರಲ್ಲಿ ತುಂಬ ಲೋ ಇದೆ. 60-70,000 ಇದು ಪೇರೆಲ್ಲ ನಿಮಗೆ 1,000-2,000 rupees ಮಾರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಲಾಕ್ಡೌನಲ್ಲಿ ಎಷ್ಟೋ ಜನಕ್ಕೆ ಕೆಲಸ ಇಲ್ಲದೇ ಇರೋ ಟೈಮಲ್ಲಿ ಎಲ್ಲರೂ ಈ ಬಿಸ್ನೆಸ್ನ
ಯುಟಿಲೈಸ್ ಮಾಡಿಕೊಂಡು ಸುಮಾರು ಜನ ಬ್ರೀಡ್ ಮಾಡಿರೋದ್ರಿಂದ ಎಲ್ಲ ಒಟ್ಟಿಗೆ ಮರಿಗಳು ಮಾರ್ಕೆಟ್ ಬಂದಿರೋದ್ರಿಂದ ಆಫ್ರಿಕನ್ಸು ಬೆಲೆ ಈ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಇದೆ. ಸೊ ಆ ಟೈಪಲ್ಲಿ ನೀವೊಂದು ಇನ್ವೆಸ್ಟ್ಮೆಂಟ್ ಒಂದು ಈಗ ಸೆಮಿ ಅಡಲ್ಟ್ ತೊಗೊಂಡ್ರೆ ಒಂದು 30,000 ಅಂತ ಅಂದ್ಕೊಂಡ್ರೆ ಸಣ್ಣ ಕನ್ನೂರ್ಸು ಒಂದು 5 ಪೇರ್ಸು 1,50,000 ಆಯಿತು. ಸೊ ಆ ಥರ ಒಂದು ಮಿನಿಮಮ್ ಒಂದು 10 ಪೇರ್ಸ್ ಸ್ಮಾಲ್ ಕನ್ನೂರ್ಸು ಒಂದು 15,000 ಈಚ್ ಅಂತ ಅಂದ್ಕೊಂಡ್ರು ಅದು 1 lakh, ಒಂದು 3 lakhs ಮತ್ತು 50,000 ಒಂದು ಅಡಿಷ್ನಲ್ ಬಡ್ಜೆಟ್ ಇಟ್ಕೊಂಡು ಸೀಡ್ ಮಿಕ್ಸ್ಗೆ ಅದಕ್ಕೆಲ್ಲ ನಾವು ಬಡ್ಜೆಟ್ ಇಟ್ಕೊಂಡ್ರೆ ನೀವು ಒಂದು ಇಯರ್ಲಿ ಇನ್ಕಮ್ಮು ನೀವು ಆರಾಮಾಗೆ 6 to 7 lakhs ಈಸಿ ಇನ್ಕಮ್ಮು ಕನ್ನೂರ್ಸಲ್ಲಿ ತೆಗಿಬೋದು. ಈಗ ನನ್ನ ಹತ್ರ ನಾನು ಸುಮಾರು ಸ್ಟೂಡೆಂಟ್ಸ್ಗೆ ಮತ್ತು ಕಸ್ಟಮರ್ಸ್ಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ ನಾನು ರೆಗ್ಯುಲರಾಗಿ. DNA ಪ್ರೋಸೆಸ್ ಆಗಲಿ, ಡಿವರ್ಮಿಂಗ್ ಪ್ರೋಸೆಸ್ ಆಗಲಿ, ಬರ್ಡ್ಸ್ ಬಗ್ಗೆ. ಯಾಕೆಂದರೆ ನಾನು ಅನುಭವಿಸ್ಬಿಟ್ಟಿದ್ದೀನಿ. ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಕೆಲವೊಂದು ಮೋಸಗಳಾಗಿದೆ. ಆ ಥರದ್ದು ಬೇರೆಯವ್ರಿಗೆ ಆಗಬಾರ್ದು ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಸ್ವಲ್ಪ ಜನಕ್ಕೆ ಹೇಳ್ಕೊಡ್ತೀವಿ. ಕೆಲವೊಬ್ರು ನನ್ನ ಹತ್ರ ಬರ್ತಾರೆ, ಸುಮಿತ್ ನಾನು 2 yearsಯಿಂದ ಎಲ್ಲೋ ಹೋಗಿ ತೊಗೊಂಡು ಬಂದೆ, ಬ್ರೀಡ್ ಆಗ್ತಾಯಿಲ್ಲ. ಆಮೇಲೆ ಹೋಗಿ ನೋಡ್ತೀನಿ ನಾನು, ಆಗ ಹೋಗಿ ನೋಡ್ತೀನಿ ಅವ್ರ ಮನೆಗೆ. ಹೋಗಿ ನೋಡಿದಾಗ ಏನು ಮಾಡ್ತೀನಿ ಗೊತ್ತಾಗತ್ತೆ ನನಗೆ. ಅವ್ರೇನು ಮಾಡ್ತಾರೆ, ಇನ್ಬ್ರೀಡಿಂಗು ಒಂದೇ ಸೇಮ್ ಲೈನ್ ಮಾಡ್ತಾ ಇರ್ತಾರೆ. ಆಮೇಲೆ ರೆಸ್ಟ್ ಕೊಡೋದಿಲ್ಲ, ಆಮೇಲೆ ಫುಡ್ಡು ಸರಿಯಾಗೋದಿಲ್ಲ. ಒಬ್ಬೊಬ್ಬರು ಲೈವ್ ಆಗಿ ನಾನು ಹೇಳ್ತೀನಿ, ಅವ್ರ ಹೆಸರು ತಗೊಳ್ಳೋದು ಬೇಡ. ಒಬ್ಬರು ಮನೆಗೆ ಹೀಗೆ ಹೋಗಿದ್ದೆ. ಸೊ ಅವರು ನಾನು ನೋಡಿದೆ ಅದರಲ್ಲಿ ಸೀಡ್ಸ್ ಇರಲಿಲ್ಲ. ಪಾಪ ಬರ್ಡ್ಸು ಆಲ್ರೆಡಿ 1 day ಆಗ್ಬಿಟ್ಟಿತ್ತು ಅನಿಸುತ್ತೆ, ಸೀಡ್ಸ್ ಇರಲಿಲ್ಲ, ನೋಡ್ಕೊಂಡಿಲ್ಲ ಸರಿಯಾಗಿ. ಆಗ ನನಗೆ ಕೋಪ ಬಂದು ಬೈದ್ಬಿಟ್ಟೆ ಅವ್ರಿಗೆ, ಸರ್ ಈ ಥರ ಸೀಡ್ಸ್ ಇಲ್ಲ, ಅಯ್ಯೋ ಅಲ್ಲೇ ಕೆಳಗೆ ಬಿದ್ದಿದ್ದಲ್ಲ ಅದನ್ನೇ ತೆಗೆದು ಸ್ವಲ್ಪ ಹಾಕ್ಬಿಡಿ ಅಂದರು. ಸೊ ಅದು ಆ ಥರ ಎಲ್ಲ ಪಕ್ಷಿಗಳಿಗೆ ಮಾತಾಡೋಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ನಾವು ಆ ಥರ ಸ್ಟ್ರೆಸ್ ಎಲ್ಲ ಕೊಡಬಾರ್ದು. ಅದಕ್ಕೇನೇನು ಕೊಡಬೇಕು ಅದೊಂದು ಟೈಮ್ಗೆ ಅದನ್ನು ನಾವು ಕೆಲವೊಂದು ನನಗೆ ಹೇಳಬೇಕು ಅಂದರೆ, ನಾನು ಇಲ್ಲಿ ತನಕ ಬ್ರೊಕೋಲೀಸು ಮತ್ತು ಡ್ರೈ ಫ್ರೂಟ್ಸು, ಬ್ರೊಕೋಲೀಸ್ ನಾನು ತಿಂದೇ ಇಲ್ಲ ಬಿಡಿ, ಡ್ರೈ ಫ್ರೂಟ್ಸು ತಿಂದಿದ್ದೀನಿ. ಬಟ್ ನಾನು ತಿಂದಿರೋದಕ್ಕಿಂತ ಬರ್ಡ್ಸ್ಗೆ ಜಾಸ್ತಿ ಹಾಕಿದ್ದೀನಿ. ಬ್ರೋಕೋಲೀಸು ನಾನು ಇಲ್ಲಿ ತಿಂದಿಲ್ಲ, ಆದರೂ ಬರ್ಡ್ಸ್ಗೆ ಹಾಕ್ತಾಯಿದ್ದೀನಿ. ಆ ಥರ ಬರ್ಡ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸರ್, ಈಗ ಬರ್ಡ್ಸ್ ಬ್ರೀಡಿಂಗ್ ಮಾಡೋಕ್ಕೆ ಪರ್ಮಿಷನ್ ಬೇಕಾ? ಕೆಲವೊಂದು ಬರ್ಡ್ಸ್ ಇದ್ದಾವೆ ಲಾರ್ಜ್ ಸ್ಕೇಲಲ್ಲಿ ಮಾಡೋದಾದರೆ. ಈಗ ಮೋದಿ ಗೌರ್ಮೆಂಟ್ ಏನು ಮಾಡಿದ್ದಾರೆ, ಪರಿವೇಶ್ ಅಂತ ಒಂದು ಪೋರ್ಟಲ್ ಬಿಟ್ಟಿದ್ದಾರೆ. ಸೊ ಅದು ಫಸ್ಟ್ ಲಾಕ್ಡೌನಿಂದ ಶುರು ಆಗಿದೆ. ಸೊ ಅಲ್ಲಿ ನಾವೇನು ಮಾಡಬೇಕು, ಯಾರ್ಯಾರು ಬರ್ಡ್ಸ್ ಇಟ್ಟಿದ್ದಾರೆ ಅವ್ರದ್ದೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಲ್ಲಿ. ಸೊ ಅದಕ್ಕೆ ಸೈಬರ್ ಸೆಂಟರ್ ಅವರು ಏನು ಮಾಡಿದ್ದಾರೆ ಅಂದರೆ, ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಪರ್ಸನ್ಗೆ 250 rupees ಎಲ್ಲ ಚಾರ್ಜ್ ಮಾಡಿದ್ದಾರೆ. ಅದು ವೆರಿ ಸಿಂಪಲ್. ಯಾರಿಗಾರು ಗೊತ್ತಿದ್ರೆ, ನಿಮ್ಗೆ ಗೊತ್ತಿಲ್ಲ ಅಂದರೆ ನನ್ನ ಹತ್ರ ಬನ್ನಿ, ನಾನು ಹೇಳ್ಕೊಡ್ತೀನಿ. ಇಲ್ಲ ಅಂದರೆ ಅದು ಸಿಂಪಲ್, ವಿದೌಟ್ ಫ್ರೀ ಕಾಸ್ಟ್. ಗೌರ್ಮೆಂಟ್ ಇನ್ನೂ ಚಾರ್ಜಸ್ ಕೊಟ್ಟಿಲ್ಲ ಅದಕ್ಕೆ. ಸೊ ಇವರೆಲ್ಲ 250 rupees ಚಾರ್ಜ್ ಮಾಡ್ತಾರೆ. ಅದು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಫಾರೆಸ್ಟ್ ಆಫೀಸರ್ ಅವರು ಬಂದು ನಿಮ್ಮ ಹತ್ರ ವೆರಿಫಿಕೇಷನ್ ಮಾಡಿ ಎಲ್ಲ ಹೋಗ್ತಾರೆ. ಸೊ ಅದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಹೋದರೆ ಒಳ್ಳೆಯದು ಅಷ್ಟೇ. ಇದಕ್ಕೆ ಸ್ಪೆಸಿಫಿಕ್ ಲೈಸೆನ್ಸ್ ಅಂತ ಏನಿಲ್ಲ. ಪೆಟ್ ಶಾಪ್ ನೀವು ಲೀಗಲ್ಲಾಗಿ ಏನಾದ್ರು ಪೆಟ್ ಶಾಪ್ ಎಲ್ಲ ಮಾಡಬೇಕು ಅಂದರೆ ಅದು ಕಾರ್ಪೊರೇಷನ್ ಲೈಸೆನ್ಸ್ ಎಲ್ಲ ನೀವು ತೊಗೋಬೇಕಾಗುತ್ತೆ. ಸರ್, ಕೊನೆಯದಾಗಿ ಬರ್ಡ್ಸ್ ಬ್ರೀಡಿಂಗ್ ಮಾಡ್ಬೇಕಂತಿರೋರಿಗೆ ಏನು ಹೇಳಕ್ಕೆ ಬಯಸ್ತೀರಾ? ನಾನು ಹೇಳಿದಾಗೆ ಬರೀ ಕಮರ್ಷಿಯಲ್ ಬೇಸಿಸಲ್ಲಿ ಬರ್ಡ್ಸ್ನ ನೋಡಿಬಿಡಿ, ಪ್ರೀತಿಯಿಂದ ನೋಡಿ, ಕನ್ಸರ್ನಿಂದ ನೋಡಿ. ಅವಕ್ಕೆ ಮಾತಾಡೋಕ್ಕೆ ಬರೋದಿಲ್ಲ ಪಾಪ. ಸೊ ಅದಕ್ಕೋಸ್ಕರ ನೀವು ಕನ್ಸರ್ನಿಂದ ನೋಡಿದ್ರೆ ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ಆಮೇಲೆ ಇದನ್ನು ಮೇನ್ ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ ಕೆಲವೊಬ್ಬರು, ಅದು ಮಾಡ್ಕೋಬೋದು. ಕೆಲವೊಬ್ಬರು ನೀವು ಆ್ಯಡೆಡ್ ಬಿಸ್ನೆಸ್ ಅಂತ ಮಾಡ್ಕೊಂಡಿದ್ದಾರೆ. ಈಗ ಕೆಲವೊಂದು ಸ್ಟೂಡೆಂಟ್ಸು ಸುಮಾರು ಜನ ಕಾಲೇಜ್ಗೆ ಹೋಗ್ಕೊಂಡು ಮನೆಯಲ್ಲಿ ಬರ್ಡ್ಸ್ ಇಟ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಬೆಟರ್. ಈಗ ನಾನು ಅಷ್ಟೇ ಕಾರ್ಪೊರೇಟ್ ಎಂಪ್ಲಾಯಿ, ನನಗೆ ಅದು ಮೇನ್. ಇದೊಂದು ಹಾಬಿ ಥರ ಶುರುವಾಗಿ ನಾನು ಹಾಗೆ ಇದೊಂದು ಸೈಡ್ ಇನ್ಕಮ್ ಥರ ಮಾಡ್ಕೊಂಡಿದ್ದೀನಿ. ಸೊ ಆ ಥರ ಮಾಡ್ಕೊಳ್ಳಿ, ನಿಮಗೆ ಬೆಟರು.